ಊಟ ಕೊಡಿ, ಊಟ ಕೊಡಿ. ದರ್ಬಾನೆ ತಾಯಿ ತಂದೆ ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ತಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ, ತಾ ಕಳ್ಳನಾಗಲಾರೆ ಸುಳ್ಳೊಂದು ಹೇಳಲಾರೆ. ಕೈ ನೀಡಿ ನೀಡಿದರೆ ಕಾಸಿಲ್ಲ ಎಂದವರೇ, ಕಾಸಿಲ್ಲ ಎಂದವರೇ, ಕೊಡುವಂತ ದಾತರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿಯಿಲ್ಲ ಬೇರೆ, ನೀವೇ ದೂರಾದರೆ ಗತಿಯಿಲ್ಲ ಬೇರೆ. ಒಬ್ಬನೇ ನಿಂತು ಏನೇನೋ ಮಾತಾಡ್ತಾ ಇದೆಯಾ? ಇದೇನಿದು? ಈಗಿನ ಜೀವನದ ವ್ಯವಸ್ಥೆ? ಜೀವನವನ್ನು ಗೋಡೆ ಚೀಲವಿದ್ದಂತೆ ಅದು ಹೊಸದಿದ್ದಾಗ ಕೇಳಿಸುವರು, ಅದೇ ಹರಿದು ಹೋದಾಗ ಅದನ್ನು ಕಾರಣಕ್ಕೆ ತುಳಿಯುವರು. ಈ ನೀನಾಡುವ ಮಾತು ನನಗೊಂದು ಅರ್ಥವಾಗ್ತದೆ. ಇವನನ್ನು ನೋಡಿದ್ರೆ ಎಲ್ಲೋ ಬುದ್ಧಿ ಭ್ರಮಣೆಯಾಗಿ ಕಾಣಿಸುತ್ತೆ. ಹೋಗ್ಲಿ ಬಿಡು, ನೀನೇನಾದ್ರೂ ಊಟ ಮಾಡೋಣ? ಯಾರಿಗೆ ಬೇಕು ಊಟ? ಅವರು ಕಲ್ಲಲ್ಲಿ ಹೊಡೆಯುತ್ತಾರೆ. ಅಯ್ಯೋ ನಿಲ್ಲಪ್ಪ, ಇದೇನಿದು? ಹಾಗೆ ಹೋಗ್ಬಿಟ್ಟಲ್ಲ, ಎಲ್ಲೋ ಹುಚ್ಚ ಅಂತ ಕಾಣಿಸುತ್ತೆ. ನಿಜ, ಯಾರು ಹೊರಗಡೆ ಏನಿದೆಯೋ ಇಲ್ಲ, ಅದನ್ನೆಲ್ಲ ಯಾರು ಬಲ್ಲರು. ಯಾರು ನೀವು? ಈ ಊರ ರೈತ ಹೋರಾಟಗಾರ, ಓ ಧರ್ಮವಂತ ಹೆಂಡತಿ ಸಾವಿತ್ರೆ. ಹಾಗೆ ಯಾರಾದ್ರೂ ಮಾತನಾಡುವಾಗಿದ್ದ? ಏನೂ ಇಲ್ಲ ಪಾಪ, ಅವನಿಗೆಲ್ಲ ತಲೆ ಸರಿ ಇಲ್ಲ ಅಂತ ಬುದ್ಧಿ ಭ್ರಮಣೆ ಆಗಿರ್ಬೇಕು. ಊಟ ಊಟ ಅಂತ ಹೇಳ್ತಾ ಇದ್ದ, ಊಟ ಮಾಡಪ್ಪ ಅಂತ ಹೇಳ್ತೀನಿ. ಪಾಪ ನಾನು ಅಲ್ಲಿ ಅಂತ ಓಡಿ ಹೋಗ್ಬಿಟ್ಟ. ಒಬ್ಬ ಕವಿ ಒಂದು ಕವಿತೆಯನ್ನು ಬರೆದರ ಅದು ತಾ ಬರೆದ ಕವಿತೆಯಿಂದ ತನ್ನ ಅಂಕಿತ ನಾಮವನ್ನು ಹಾಕಿಕೊಳ್ಳುತ್ತಾನೆ. ಅದೇ ಒಬ್ಬ ಚಿತ್ರಗಾರ ಒಂದು ಚಿತ್ರವನ್ನು ಚಿತ್ರಿಸಿದ್ರೆ ಅದು ತಾ ಬಿಡಿಸಿದ ಚಿತ್ರವೆಂದು ತನ್ನ ಅಂಕಿತ ನಾಮವನ್ನು ಹಾಕಿಕೊಳ್ಳುತ್ತಾನೆ. ಆದರೆ ಒಂದು ಹೆಣ್ಣ ಒಂದು ಮಗುವನ್ನು 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಿಗೆ ರಾಜಿ ಮಾಡಿದ ಮೇಲೆ ಅವಳನ್ನು ಶಾಲೆಗೆ ಕಳಿಸಿದಾಗ ತನ್ನ ಹೆಸರನ್ನು ಬರೆಸಿಕೊಳ್ಳದೆ ತನ್ನ ಗಂಡನ ಹೆಸರನ್ನು ಬರೆಸಿಕೊಳ್ಳುತ್ತಾಳೆ. ಉಸಿರು ತನ್ನದಾದರೂ ಹೆಸರು ತನ್ನ ಗಂಡನದಾದರೂ ಎಂಬುದು ನಿನ್ನಿಂದ ನೋಡಿ ಕಲಿತೆ. ಅಂದರೆ ನೀವಾಡುವ ಮಾತಿನ ಅರ್ಥ ಹಸಿದವರಿಗೆ ಆಗುವುದು ಆ ಧರ್ಮವಂತರ ಹೆಂಡತಿಯ ಕೆಲಸ. ಆ ಧರ್ಮವಂತ ತನ್ನ ಹೆಂಡತಿಗೆ ಎಂತ ಒಳ್ಳೆ ನೀತಿ ಸಂಸ್ಕಾರ ಕಲಿಸಿದೆಂದು ತನ್ನ ಪತಿ ದೇವರ ಹೆಸರು ಬರೋದಿಲ್ಲ. ಮೇಲೆ ತಿಂಡಿಯವರ ಹೆಸರನ್ನ ಆ ಭಗವಂತ ಬರ್ತಿರ್ತಾನಂತೆ. ಅದು ಯಾವತ್ತಿದ್ರು ಕೂಡ ಅವರಿಗೆ ಸೇರಬೇಕು. ಅದು ಹೆಸರು ಮಾಡಬೇಕೆನ್ನುವ ಆಸೆ ಇಲ್ಲ, ಆ ಹೆಸರನ್ನ ಕೊನೆಯವರೆಗೂ ಉಳಿಸ್ಕೊಳ್ಬೇಕೆನ್ನುವ ಆಸೆ. ಹಂಚಿ ತಿನ್ನುವ ಗುಣ. ಲೇ ಸಾವಿತ್ರೆ, ನಿನ್ನ ಬುದ್ಧಿಯನ್ನು ನನಗೂ ಸ್ವಲ್ಪ ಕೊಡುವೆಯಾ? ಸರಿ, ಹಾಗಾದ್ರೆ ಯಾರು ಬೇಡ ಅಂತ ಹೇಳ್ತಾರೆ? 4 ರೊಟ್ಟಿ ತಂದಿದ್ದೀನಿ, 2 ರೊಟ್ಟಿನ ನೀಡ್ತೀನಿ, 2 ರೊಟ್ಟಿನ ನನ್ನ ಗಂಡನಿಗೆ ತೆಗೆದುಕೊಂಡು. ನನ್ನ ಹೆಸರನ್ನು ಕೂಗಿ ಕರೆದ್ರಲ್ಲ, ನನಗೆ ನಿಮ್ಮ ಪರಿಚಯವಾಗಿಲ್ಲ. ನನ್ನ ಪರಿಚಯ ಸೀರೆ ಊಟ
ಪ್ರತಿಯೊಬ್ಬ ಸುಂದರಿಗೆ ಗೊತ್ತಾ ಈ ನಾಗೇಂದ್ರ ಪ್ರಸಾದ ಕಾರ್ಯಂದ. ಓಹೋ, ಅಂದ್ರೆ ನೀವು ಆ ದೊಡ್ಡ ಸೌಕರ್ಯ ನಾಗೇಂದ್ರ ಪ್ರಸಾದ್ ಅವರ? ಛೀ, ನನಗೆ ಗೊತ್ತಾಗಿಲ್ಲ. ನಿಮಗೆ ಹೊಟ್ಟೆ ಹಸಿರಬೇಕು ಅಂತ ಕಾಣಿಸುತ್ತೆ. ಬನ್ನಿ, ನೀವು ಸದಾಕಾಲ ಮೃಷ್ಟಾನ ಭೋಜನವನ್ನ ತಿನ್ನಬೇಕಾದವರು ಎಂದು ನಾ ತೆಗೆದುಕೊಂಡು ಹೋಗುವ ಬುದ್ಧಿ ಮೇಲೆ ಕಣ್ಣು ಹಾಕಿದಿರಲ್ಲ. ಸರಿ, ಹಾಗಾದ್ರೆ ಬನ್ನಿ, ಮೊದಲು ನೀವು ಊಟ ಮಾಡಿ, ನಂತರ ಬೇಕಾದ್ರೆ ನನ್ನ ಗಂಡನಿಗೆ ಬುದ್ಧಿ ಒಂದೇ ಬುತ್ತಿಯಲ್ಲಿ ಇಬ್ಬರು ಹಂಚಿಕೊಂಡು ತಿನ್ನುವ ಗುಣ ನನಗಿಲ್ಲ. ಹೇಗಿದ್ದರೆ ನನಗೊಬ್ಬನಿಗೆ ಕೊಡು ಸಾವಿತ್ರಿ ನಿನ್ನ ಅದು ನೀನು ಹೊತ್ತಿರೋ ತಲೆಯ ಮೇಲಿರೋ ಬುತ್ತಿ ಅಲ್ಲ, ನಿನ್ನ ದೇಹ ಎಂಬ ಬುತ್ತಿ. ಸಾಹುಕಾರಿ, ನೀರಿದೇನೋ ಅಂತ ಮಾತಾಡ್ತಾ ಇದ್ದೀರಾ? ಹೌದು ಸಾವಿತ್ರಿ, ಬಹುದಿನದಿಂದ ನಿನ್ನ ಕನಸಿನಲ್ಲಿ ಕಾಲ ಕಳೀತಿದೆ ಈ ನನ್ನ ಮನ. ಸೌಂದರ್ಯ ತುಂಬಿದ ನಿನ್ನ ದೇಹವನ್ನು ಮುದ್ದಾಡೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳಬೇಕಾ? ನನ್ನ ಆಸೆಯನ್ನು ಈಡೇರಿಸಬಾ ಸಾವಿತ್ರಿ. ಹಿಂದೆ ಆ ಸೃಷ್ಟಿಕರ್ತ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಸೃಷ್ಟಿ ಮಾಡಿರ್ತಾನಂತೆ. ಅದೇ ರೀತಿ ಸಪ್ತಪದಿ ತುಳಿದು ಮದುವೆ ಆದ ಮೇಲೆ ಆ ಹೆಣ್ಣು ಯಾವತ್ತಿದ್ರು ಕೂಡ ಅವಳ ಗಂಡನಿಗೆ ಮೀಸಲು ಅಂತ ತಿಳಿದುಕೊಂಡಿರ್ತಾಳೆ. ಅದನ್ನು ಬಿಟ್ಟು ನನ್ನ ಮೇಲೆ ಕಾಮದ ಕಣ್ಣನ್ನು ಹಾಕೋದು ನಿನಗೆ ಸರಿಯಿಲ್ಲ. ನನ್ನ ದೇವರಿಗಾಗಿ ಅಂತ ಮುಡಿಪಾಗಿಟ್ಟ ದೇಹ, ಇಲ್ಲದ ಆಸೆನ ಹೊತ್ತುಕೊಳ್ಳಬೇಡ. ಅತಿಯಾದ ಸೌಂದರ್ಯ ಸೀತೆಗೆ ಆಯ್ತಾ? ನಿಜ, ಅತಿಯಾದ ಗರ್ವ ರಾವಣಿಗೂ ಕೂಡ ಕೆಳಕನ್ನ ತಂತತೆ. ಸಾವುಕಾರ, ನೀನ್ ಹೇಳೋ ಮಾತೇನು ನಿಜ. ಆದ್ರೆ ಒಂಟಿ ಹೆಣ್ಣ ಸಿಕ್ಕಿದ್ದಾಳಂತ ಹೇಳಿ ಮನ ಬಂದಂತೆ ನಡು ದಾರಿಯಲ್ಲಿ ನಿಲ್ಲಿಸಿ ಮಾತಾಡಿದ ನಿಜ. ನಿನ್ನ ಮರ್ಮಾಂಗವನ್ನ ಕತ್ತರಿಸಿ ಹಾಕ್ಬೇಕಾದಿದ್ದು ಜೋಗೆ. ಸ್ವಲ್ಪ ಎಚ್ಚರಿತ ಮಾತಾಡೋ. 16 ಮೊಳ ಸೀರೆ ನುಟ್ಟ ನಿನ್ನಂತ ಗರತಿಗೆ ಇಷ್ಟೊಂದು ಗರ್ವ ಇರಬೇಕಾದ? ಮೂಕನ ತುಂಬ ಮೀಸ ಹೋತ ಈ ಗಂಡಸಿಗೆ ಇನ್ನೆಷ್ಟಿರಬೇಕು? ನಿನ್ನಂತ ಗಂಡನಿಗೆ ಮೀಸಲಿತ್ತ ಎಂದದೇ ಹೇಳಿದ ನಿನ್ನಂತ ಎಷ್ಟು ಸುಂದರಿಯರ ಈ ಶ್ರೀಮಂತರ ಮಂಚದ ಮಿಂಚೆ ಸೂಳೆಯರಾಗಿದ್ದಾರೆ. ಅಂತದ್ರಲ್ಲಿ ನೀನು ಯಾವ ಲೆಕ್ಕ? ಈ ಮನ್ಮಥನಿಗೆ ಸುಖ ಕೊಟ್ಟವರೆಲ್ಲ ಸುಳ್ಳಿ ಅಂತ ನೀ ತಿಳ್ಕೊಂಡಿದ್ದು ನಿಜವಾದ. ಅವರ ಜೋಡಿ ಮನೆಗೆ ಬಂದಿದ್ದಿಲ್ಲ ಅಂದರೆ ನೀನೆಂಥ ಷಂಡನಿರಬೇಕು. ನನಗೆ ಷಂಡನೆಂದು ಕರೆಯುವ ಯಾರು ರಂಡ? ಇನ್ನು ಒಳ್ಳೆಯಲಾಗಲ್ಲ. ಗೌರವಂತ ಮಾತಾಡು. ಹೆಜ್ಜೆ ಹೊಂದಿಟ್ಟು ಬಂದಿದ್ದು ನಿಜವಾದ್ರೆ ಊರಿಗೆ ಜನರನ್ನೆಲ್ಲ ಪೂರ್ತಿ ಕಾಪಾಡಿ. ಕೆಲಸದವರನ್ನು ಕುಬೇರ ಎನ್ನುತ್ತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡುವವರನ್ನು ತಿನ್ನುವ ನಾಯಿ ಎನ್ನುತ್ತಾರೆ. ನಿನ್ನ ಕೆಟ್ಟ ದೃಷ್ಟಿ ನನ್ನಕ್ಕನ ಮೇಲೆ ಬಿದ್ದಂದ ಮೇಲೆ ಈ ಗಂಡುಗಲಿ ಗರುಡನ ಕೈಯಲ್ಲಿ ಆಹುತಿಯಾಗಬೇಕು ನಿನ್ನ ಗರುಡ. ನಿನ್ನ ಗುಂಡುಗಳಿಗೆ ಎದುರೆ ಓಡಿ ಹೋಗುವ ಏಡಿಯಲ್ಲ ಈ ನಾಗೇಂದ್ರ ಪ್ರಸಾದ. ಏ ಶ್ರೀಮಂತನ ಸವಾಸ ಬೇಡಿ ಬಂದಳ ಸಾವಿತ್ರಿ. ಬಾಯಿ ಮುಚ್ಚೋ. ಇದೇನು ಅಂತ ಮಾತಾಡ್ತಾ ಇದೀಯ? ನಿನ್ನ ಬಯಸಿ ಬಂದಿದ್ದೀಯ? ಈ ಗರತಿ ಹೆಣ್ಣು ನಿನ್ನ ಬಯಸಿ ಬರೋದಕ್ಕೆ ನನ್ನೇನು ವೇಷ ಇಲ್ಲ. ನೀನ್ ಇಷ್ಟೆಲ್ಲ ಮಾತಾಡ್ತಿದ ಮೇಲೆ ತಾಯಿ ಅದೆಷ್ಟು ಜನರಿಗೆ ಸೆರೆ ಹಾಕಬೇಕು ಅಂತ ನನಗೆ ಈಗ ಅರ್ಥವಾಗ್ತಾ ಇದೆ. ತಮ್ಮನ ಪೌರುಷ ಇದೆ ಎಂದು ಬಾಯಿಗೆ ಬಂದಂತೆ ನುಡಿದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಮಾತನಾಡುವುದಷ್ಟೇ ಅಲ್ಲ ಸೌಕಾರ, ಕಾಮದ ಮದವೇರಿದ ನಾಮರ್ಥನ ಮಗನೇ, ನಿನ್ನನ್ನು ಕತ್ತ ಮೇಲೆ ಕುರಿಸಿ ಮೆರವಣಿಗೆ ಮಾಡಲೇಬೇಕು. ಸತ್ಯವನ್ನು ನುಡಿದ ಶ್ರೀರಾಮಚಂದ್ರ ಸೋಚಿದ್ದು ಇತಿಹಾಸದಲ್ಲೇ ಇಲ್ಲ. ಅಟ್ಟಹಾಸದ ಮೇಲಿನ ರಾವಣ ಒಳ್ಳೆ ಮನುಷ್ಯನೆಂದು ಹೇಳಿಕೊಂಡಿರುವುದು ಈ ಚರಿತ್ರೆಯಲ್ಲೇ ಇಲ್ಲ.
ಪಗಡೆ ಆಟದಲ್ಲೇ ಪಾಂಡವರ ಪಾಂಚಾಲಿ ಎದುರಿಸಿಕೊಂಡ ಆ ದ್ರೌಪದಿಯನ್ನು ತನ್ನ ಗಂಡನ ಎದುರಿಗೆ ವಸ್ತ್ರಾಭರಣ ಮಾಡುವಾಗ ಇಡೀ ಸಭೆ ಕುಳಿತು ನಕ್ಕಿದ ಮರೆತಂತಿದೆ. ಅಂದು ನಕ್ಕಾರ ಇಂದು ನಗೋಕೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಒಬ್ಬರು ಉಳಿಯಲಿಲ್ಲ. ಆ ಕೌರವರು ಮಾಡಿದ ಪಾಪದ ಫಲಕ್ಕಾಗಿ ಕುಲ ಬೆಳಗಲು ಒಬ್ಬ ಕೌರವನು ಉಳಿಯಲಿಲ್ಲ. ಈ ಗಂಡುಗಲಿ ಗರುಡನ ಕೈಯಲ್ಲೇ ಈ ಕಲಿಯುಗದ ಕೌರವನ ಅಂತ್ಯವಾಗೋದು ನಿಶ್ಚಿತ. ನಿನ್ನ ಮನೆ ದೇವರಿಂದ ಈ ವಿಷ ತುಂಬಿದ ರಕ್ತವನ್ನು ಕೊಂಡಿದ್ದೆ ನಿಜವಾದ್ರೆ ನಿನಗೇನೆ ನಾನು ಹೆಂಗ ನನ್ನ ಗೆದ್ದ ಅವರಿಗೆ ನನಗೆ ಸಾವಿನ ಭಯ. ಹೇ ಗರುಡ, ಎಂದು ನೀ ನನಗೆ ನನ್ನ ಆಸ್ತಿಯನ್ನು ಕೊಡಲು ನಿರಾಕರಿಸಿದೆಯೋ ಮಗನ, ಆಗ ಶುರುವಾಯಿತು ನಮ್ಮಿಬ್ಬರ ನಡುವೆ ದ್ವೇಷ. ಮಲಗಿರುವ ಈ ಕಾಲಿಂದ ಸರ್ಪವನ್ನು ಪರಿಗಣಿಸಿದ ಮೇಲೆ ಎಡೆ ಎತ್ತಿ ಬೋರ್ಗರಿಯುವ ಸರ್ಪಕ್ಕೆ ಆಹುತಿಯಾಗುವ ಮಗನ. ಎತ್ತಿದ ನಾಗ ಸ್ವಲ್ಪ ನೀನಾದರೆ ನಿನ್ನಂತರ ಎತ್ತಿದ ಸರ್ಪಕ್ಕೆ ಇಟ್ಟ ಗರುಡನನ್ನ ಇಲ್ಲಿಗೆ ಸಮಾಪ್ತಿಯಾಗಬೇಕು. ನಿಮ್ಮಂತ ದುಷ್ಟರ ಅಟ್ಟಹಾಸ. ಈ ವಿಷ ತುಂಬಿದ ರಕ್ತವನ್ನು ಕೊಂದಿದ್ದೆ ನಿಜವಾದ್ರೆ ನಿನಗೇನೆ ನಾಣೆ ಆಗಿದೆ ಅಷ್ಟೇ. ನಮ್ಮ ಮನೆತನಕ್ಕೆ ವಿಷ ಕಕ್ಕಿದ ಈ ಘಟ ಸರ್ಪವನ್ನು ಆಗ ಬಿಡಬೇಕೇನಮ್ಮ? ಅಕ್ಕ, ಆಣೆ ಇಟ್ಟು ದೊಡ್ಡ ತಪ್ಪು ಮಾಡಿದೆ ಅಕ್ಕ, ದೊಡ್ಡ ತಪ್ಪು ಮಾಡಿದೆ. ಇಲ್ಲವಾದರೆ ಇವನ ಘಟ ನನ್ನ ಕೈಯಲ್ಲಿ ಉರುಳಿದ್ದ. ನೋಡಪ್ಪ, ಸಜ್ಜನರ ಸಂಘ ಹೆಜ್ಜೆಯನ್ನು ಸರಿದರು, ದುರ್ಜನರ ಸಂಘ ಬಚ್ಚಲ ಕೊಚ್ಚಿ ಇದ್ದಾಗೆ ಅಂತ ಹೇಳಿ ಹಿಂದೆ ಜ್ಞಾನಿಗಳೇ ಹೇಳಿದ್ದಾರೆ. ಅಂದ್ರೆ ಇಂಥ ಪಾಪಿಗಳ ಸಂಘ ನಿನಗೆ ಹಾಕೋಬೇಕು. ಎಲ್ಲಾದ್ರೂ ಹಾಳಾಗಿ ಹೋಗಿ ಅವನನ್ನೇನು ಮಾಡಬೇಡ. ಲೇ ನಾಗೇಂದ್ರ, ಸುಮ್ಮನೆ ಬಾಯಿ ಬಿಗಿಡಿ ಇದು ಬಾಲ ಮುದಿರಿದ ಬೆಕ್ಕಿನಂತಿದ್ದರೆ ಬದುಕಿಕೊಳ್ಳುವ ಮಗನ. ಇಲ್ಲವಾದರೆ ನಿನ್ನ ಆಹುತಿ ಈ ಗಂಡುಗಲಿ ಗರುಡನ ಕೈಯಲ್ಲೇ. ಬರ್ತೇನೆ ಅಕ್ಕ, ಹೋಗೋಣ. ಹೋಗ ಗರುಡ, ಹೋಗ. ಕೋಣನಂತ ಕಡಿದು ನೈವೇದ್ಯ ಮಾಡಲ್ಲ. ಯಾರು ಹೊಟ್ಟಿಲ್ಲ ಈ ಭೂಮಂಡಲವಿದೆ. ಇದು ಎತ್ತಿನ ದುನಿಯ. ಇಲ್ಲಿ ಬಂದು ಬೀಗ ಹಾಕಿದ್ರೆ ಈ ಸಾವಿರ ಎಷ್ಟು ಸುಂದರ ಬಂದು ಈ ಶ್ರೀಮಂತರ ಮಂಚದ ಮೇಲೆ ಸರದ ಆಸೆ, ಈ ಕಾಮದ ಆಸೆಯನ್ನು ಈಡೇರಿಸಿ ಹೋಗೋಣ. ಆದರೆ ನನಗೆ ಬೇಕಾಗಿರೋದು ಈಗ ಗರ್ವ ತುಂಬಿದ ಸುಂದರಿಯರ ಶೀಲ ಎಂದಲ್ಲ. ನಾಳೆ ಆದರ ಆ ಸಾವಿತ್ರ ಸ್ಥೂಲ ಸಿದ್ಧ ಸರಿಯದೆ ಹೋದರೆ ನನ್ನ ಹೆಸರ ನಾಗೇಂದ್ರ ಪ್ರಸಾದನೇ ಅಲ್ಲ. ಜನನಕ್ಕೆ ತಾಯಿಯ ಗರ್ಭ, ಮರಣಕ್ಕೆ ಭೂತಾಯಿಯ ಗರ್ಭ. ಆದ್ರೆ ಈ ಕಾಮುಕನ ಕಾಮ ತೀಟೆಯನ್ನು ಈಡೇರಿಸಿಕೊಳ್ಳಲ ಆ ಸಾವಿತ್ರೆ ಶೀಲ ಗರ್ಭ. ನಾಡಿಗೋಸ್ಕರ ಯೋಧರ ಹೋರಾಟ. ಕಾಪಾಡಿಸ್ಕೋಸ್ಕರ ತಮ್ಮ ಪ್ರಾಣವನ್ನೇ ಪಡೆದಿಟ್ಟರು ಈ ಭಾರತ ಭೂಮಿ ಪಡಬೇಕೆಂಬ ಛಲಕ್ಕಾಗಿ ಪಾಕಿಸ್ತಾನದ ಭಯೋತ್ಪಾದಕರನ್ನು ಹುಟ್ಟಡಗಿಸಲು ಪಣ ತೊಟ್ಟು ನಿಂತಿದ್ದಾರೆ ನಮ್ಮ
ವೀರ ಯೋಧನ ರಾಮನೆಂಬ ಯೋಧ ತಾಯ್ನಾಡನ್ನು ರಕ್ಷಿಸಿದರೆ ಲಕ್ಷ್ಮಣನೆಂಬ ರೈತ ಭೂತಾಯಿ ಎಂಬ ಮಣ್ಣಲ್ಲಿ ಧರ್ಮ ಎಂಬ ಬೀಜ ಬಿತ್ತೆ ಸತ್ಯ ಎಂಬ ದೋಷ ಧಾನ್ಯ ಬೆಳೆದು ಉಣ್ಣಲು ಆಹಾರ ಕಲ್ಪಿಸಿದ್ದಾರೆ ಆ ಮಹಾನ್ ಭಾವರು. ಅನ್ನ ಕೊಡುವ ರೈತ ದೇಶಕಾರ್ಯ ಯೋಧ ನಮ್ಮ ದೇಶದ 2 ರತ್ನಗಳಿದ್ದಂತೆ. ಆದರೆ ರಾವಣನಂತ ರಾಜಕಾರಣಿಗಳು ಕರ್ಮ ಎಂಬ ಕಾಚಿನಲ್ಲಿ ಅಧರ್ಮ ಎಂಬ ಅರಮನೆ ಕಟ್ಟಿಸಿ ರಾಜ ರೋಷವಾಗಿ ಮೆರೆತಿದ್ದಾರೆ ನರವ್ಯಾಘ್ರಗಳು. ಅಂತ ನರವ್ಯಾಘ್ರಗಳನ್ನು ಕಡ್ಡಾಯಿಸುವುದೇ ಈ ಗಜೇಂದ್ರನ ಗುರಿ. ಯಾರ ನೀನು? ಮದವೇರಿದ ಮತ್ತಾನೆ ಅಂತ ನಿಂತ ಮನವಲ್ಲಂತೆ ಮಾತನಾಡುತ್ತಿರುವೆಯಲ್ಲ. ಓಹೋ, ಆ ಸೌಕಾರ ನಾಗೇಂದ್ರ ಪ್ರಸಾದ ಸಾಕಿದ ನಾಯೆ ಗಜೇಂದ್ರ. ಮಾತಿನ ಮೇಲೆ ಹಿಡ್ತಾ ಇರಲಿ. ಮೂಲವಿಲ್ಲದ ನಾಲಿಗೆಯಿಂದ ಹಾರಿ ತಪ್ಪಿ ಮಾತನಾಡಿದರೆ ಏನು ಮಾಡುವೆ? ನಾನು ಅನ್ನುವ ನಯವಂಚಕರೆಲ್ಲ ನೆಲ ಸೇರಿದ್ದಾರೆ ಈ ಗರುಡನ ಕೈಯಲ್ಲಿ. ನೀನು ಅಷ್ಟು ನಿಷ್ಠಾವಂತನಾಗಿದ್ದರೆ ಬಡ ರೈತರ ಆಸ್ತಿಗೆ ಆಸೆ ಪಡುವ ಆ ನಾಗೇಂದ್ರನ ಕೈಗಳಿಗೆ ಕೆಲಸ ಮಾಡುತ್ತಿರಲಿಲ್ಲ. ನಡೆಯುವ ಹಾದಿಯಲ್ಲಿ ಪಾದರಕ್ಷೆ ಮೆಟ್ಟಿ ನಡೆಬೇಕು. ನಿಮ್ಮಂತ ಚುಚ್ಚು ಮಾತನಾಡುವವರಿಗೆ ಎಂದಿಗೂ ಬೆಲೆ ಕೊಡುವುದಿಲ್ಲ ಈ ಗಜೇಂದ್ರ. ನ್ಯಾಯದಿಂದ ನಡೆಯುವ ನೀನಾಗಿದ್ದರೆ ಇದೇ ನೆಲದಲ್ಲಿ ಹುಟ್ಟೆ ತಾಯ್ನಾಡಿಗೆ ನಮಿಸದೆ ತಾಯ್ನಾಡನ್ನು ಬೆತ್ತಲೆ ಮಾಡಲು ಹೊಂಚು ಹಾಕುವವರ ಜೊತೆ ಸೇರಿ ಅಮಾಯಕರ ಬದುಕಿಗೆ ಕೊಳ್ಳಿಡುವ ಕಟುಕ ನೀನ್ಯಾವ ನ್ಯಾಯವಂತ? ಗರುಡ, ಏನು ತಿಳಿಯದ ತಿಳಿಗೇಡಿಯಂತೆ ಮಾತನಾಡಬೇಡ. ಅಮಾಯಕರ ಮೇಲೆ ಅನ್ಯಾಯವನ್ನು ಮೆಟ್ಟಿ ನಿಂತು ನ್ಯಾಯದಿಂದ ನಡೆಯುವ ನೀನಾಗಿದ್ದರೆ ಆ ರಾಕ್ಷಸರ ಸಂಘ ಮಾಡುತ್ತಿರಲಿಲ್ಲ. ಗರುಡ, ನ್ಯಾಯದ ಬಗ್ಗೆ ನನಗೆ ಉಪದೇಶ ಮಾಡಲು ಬರಬೇಡ. ನ್ಯಾಯ ಯಾವುದು ಅನ್ಯಾಯ ಯಾವುದು ನನಗೆ ಚೆನ್ನಾಗಿ ಗೊತ್ತು. ಸಮುದ್ರದ ನೀರಿಗೆ ಎಷ್ಟೇ ಸಕ್ಕರೆ ಹಾಕಿದರೂ ಸಮುದ್ರದ ನೀರು ಸಿಹಿಯಾಗುವುದಿಲ್ಲ. ನಿನ್ನ ಸಿಹಿಯಾದ ಮಾತು ಕೇಳಲು ನಾನೇನು ಮುಟ್ಟಾಣನಲ್ಲ. ನಂಬುವುದು ಬಿಡುವುದು ನಿನಗೆ ಬಿಟ್ಟ ವಿಷಯ. ಆದರೆ ನಿನಗೊಂದು ಸತ್ಯ ತಿಳಿಸಬೇಕಿದೆ. ಯಾವ ಸತ್ಯ? ಆ ಹೆಡೆತ್ತಿ ಸರ್ಪ ನಿನ್ನನ್ನು ಮುಗಿಸಲು ನನಗೆ ಸುಪಾರಿ ಕೊಟ್ಟಿದ್ದನು. ಆದರೆ ನ್ಯಾಯವಂತರ ಮೇಲೆ ಎಂದಿಗೂ ದೇಶ ಸಾಧಿಸುವುದಿಲ್ಲ ಎಂದು ಹೇಳಿ ಬಂದಿರುವೆ. ಅಂದರೆ ನನ್ನ ಬಗ್ಗೆ ಅಷ್ಟೊಂದು ದೇಶವಿರಬೇಕಾದರೆ ಹೆಡೆ ಎತ್ತಿದ ಸರ್ಪಕ್ಕೆ ಗುರು ಇಟ್ಟ ಗರುಡ ನಾನಾಗುವೆ. ಗಜೇಂದ್ರ, ಮೋನಿಕಾ, ಬಾರಮ್ಮ ಊರಿಗೆ. ಏನ್ ಮಾಡ್ತಾ ಇದೀಯಾ? ಅಕ್ಕ ಬಂದೆ. ಒಳಗೆ ಕೆಲಸ ಮಾಡ್ತಾ ಇದ್ದೆ. ಅವರು ಕೆಲವೊಂದು ಬಟ್ಟೆ ಹರಡ್ಬಿಟ್ಟಿದ್ರು, ಅದನ್ನ ಮಡಚಿಡ್ತಾ ಇದ್ದೆ ಅಕ್ಕ. ಅಲ್ಲವಾ, ಹೊಸದಾಗಿ ಮದುವೆ ಆಗಿದ್ದೀರಾ ಅಂದ್ಮೇಲೆ ಗಂಡನ ಜೋಡಿ ನಗನಗ್ತಾ ಇರೋದನ್ನ ಬಿಟ್ಟು ಸದಾಕಾಲ ಆ ಕೆಲಸ ಈ ಕೆಲಸ ಅಂತ ಮಾಡ್ತಾರೆ. ಮುಂದೆ ಇದ್ದೇ ಇದೆ, ಕೆಲಸ ಮಾಡೋದಿಲ್ಲ. ಅಕ್ಕ, ನಿಮ್ಮ ಮೈದುನನು ಹಾಗೆ ಸದಾ ನನ್ನ ಜೊತೆ ಇರುವಂತ. ಯಾವಾಗ್ಲೂ ಅವ್ರ ಜೊತೆ ಇದ್ರೆ ಅವರೇನಾದ್ರೂ ಬಂದು ಮಾಡ್ತಾರೆ. ಅಯ್ಯೋ ದೇವ್ರೆ, ಅವರೇ ಕಮ ಮಾಡ್ಬೇಕು. ನಾನಿಲ್ವೇ ಇಲ್ಲ ಕೆಲಸವನ್ನು ಮಾಡೋದಕ್ಕಾಗಿ. ನೀನ್ ಮಾತ್ರ ನಿನ್ನ ಗಂಡನ ಕಡೆ ಸ್ವಲ್ಪ ಗಮನ ಕೊಡು. ಅವನ ಜೋಡಿ ಖುಷಿಯಾಗಿರು. ಅವನ ಮಾತು ತಿಂದ್ರೆ ಸಾಕು, ಮೋನಿಕಾ ಇಲ್ಲಿ ಅಂತ ಮನೆಯೆಲ್ಲ ಹುಡುಕ್ತಾನೆ ಇರ್ತಾನೆ. ತಾಯಿಯನ್ನು ಕರೆದುಕೊಂಡು ಕರುವಿನ ರೀತಿ ನೀನೆ ಹಿಂದೆನೆ ಬರ್ತಾನೆ. ಅದಕ್ಕೆ ಮನೆ ಕೆಲಸದ ಬಗ್ಗೆ ವಿಚಾರ ಬಿಟ್ಬಿಡು. ಎಲ್ಲವನ್ನ ನಾನು ನೋಡ್ಕೊಡು. ನೀನು ಅವನ ಪಕ್ಕದಲ್ಲಿದ್ರೆ ಅವನು ಕೂಡ ಖುಷಿಯಾಗೇ ಇರ್ತಾನೆ. ಹೋಗಿ ಅಕ್ಕ,
ನನಗೆ ತುಂಬಾ ನಾಚಿಕೆ ಆಗ್ತದೆ. ನಿಜ ನಿಜ, ಎಲ್ಲ ಗಂಡಸರು ಕೂಡ ಚಪಲ ಚದ್ದಿಗೆರಾಯಿರಿ ತಾನೆ. ನಿನ್ನ ಭಾವನವರು ಕೂಡ ಅಷ್ಟೇ. ಮದುವೆ ಆದ ಹೊಸದ್ರಲ್ಲಿ ನನ್ನನ್ನ ಬಿಡ್ತಾನೆ ಇರ್ಲಿಲ್ಲ. ಜಗಳ ಮಾಡ್ತಾ ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಬಿಡ್ತಾ ಇದ್ರು. ಏನು ಅಕ್ಕ ತಂಗಿಯರಿಬ್ರು ಸಂತೋಷದಿಂದ ಇರೋರಲ್ಲ? ಏನು ಇಲ್ಲ ಕಣೆ. ನಿಮ್ಮ ತಮ್ಮ ಈ ಮೋನಿಕಾಳ ಆರ ಗಳಿಗೆ ಕೂಡ ಬಿಟ್ಟಿರೋದಿಲ್ವಂತೆ. ಅದಕ್ಕೆ ನಾನವಳ ಜೋಡಿ ನಿಂತ್ಕೊಂಡು ಏನೋ ತಮಾಷೆ ಮಾತಾಡ್ತಾ ಇದ್ದೆ. ಹೋಗಲಿ ಬಿಡು ಸಾವಿತ್ರಿ, ಸುಮ್ಮನೆ ಯಾಕೆ ಅವಳನ್ನು ಕಾಲ ಎಳೆತಿರುವೆ? ಏನೋ ಹೊಸದಾಗಿ ಮದುವೆ ಆಗಿದ್ದಾರೆ, ಸಂತೋಷದಿಂದ ಇರಲಿ ಬಿಡು. ಭಾವ, ಅಕ್ಕ ನೋಡಿ ಹೇಗ್ ತಮಾಷೆ ಮಾಡ್ತಾ ಇದಾರಂತ ನೀವಾದ್ರೂ ಹೇಳಿ ಭಾವ, ನನಗೆ ತುಂಬಾ ನಾಚಿಕೆ ಆಗ್ತಾ ಇದೆ. ಹೋಗಲಿ ಬಿಡಮ್ಮ ಮೋನಿಕಾ, ಸುಮ್ಮನೆ ಅವಳ ಮಾತನ್ನು ತಲೆಗೆ ಹಚ್ಚಿಕೊಳ್ಳಬೇಡ. ನಿನ್ನ ಮೇಲಿನ ಪ್ರೀತಿಯಿಂದ ಹಾಗೆ ಹೇಳುತ್ತಿದ್ದಾಳೆ ಅವಳು. ನೀವಿಬ್ಬರು ಹೀಗೆ ನಗು ನಗುತ್ತಾ ಇದ್ದರೆ ನಮ್ಮ ಮನೆ ನಂದ ಗೋಕುಲದಂತಾಗುತ್ತಮ್ಮ. ಎಂದೆಂದಿಗೂ ನೀವು ಇದೇ ತರ ಒಟ್ಟಾಗಿರಮ್ಮ. ನಿಮ್ಮ ಆಸೆಯಂತೆ ನಾನು ಯಾವಾಗಲೂ ಸದಾ ಹೀಗೆ ಇರ್ತೀನಿ. ಅಕ್ಕನಿಗೆ ಒಳ್ಳೆಯ ತಂಗಿಯಾಗಿ, ನಿಮಗೆ ಮಗಳಾಗಿ, ಈ ಮನೆಗೆ ಒಳ್ಳೆಯ ಸೊಸೆಯಾಗಿ ಸದಾ ಹೀಗೆ ಇರ್ತೀನಿ. ಯಾಕೋ ಯಾಕಿಷ್ಟೊಂದು ಗಾಬರಿಯಾಗಿ ಬಂದಿದ್ಯಾ? ಇಲ್ಲೇ ನಿಂತಿದ್ದಾಳಲ್ಲ ನಿನ್ನ ಮೋನಿಕಾ. ಅಲ್ಲೇ ಮೋನಿಕಾ, ನನ್ನ ಸರಡೆ ಕಾಣ್ತಾ ಇಲ್ಲ, ಎಲ್ಲಿಟ್ಟಿಯಾ? ಅಕ್ಕ ಶರ್ಟ್ ಕಾಣ್ತಾ ಇಲ್ವೋ ಅಥವಾ ನಿನ್ನ ಹೆಂಡತಿ ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ವೋ? ಇಲ್ಲ ಅತ್ತಿಗೆ, ಸರಡೆ ಕಾಣ್ತಾ ಇಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಅಲ್ಲೇ ಅಲ್ಲಿ ಕೊಡ್ತೇನೆ. ನೀನು ರಾಜೇಶ, ಮೋನಿಕೆಗೆ ಬಟ್ಟೆ ಇಲ್ಲ ಅಂತ ಕಾಣಿಸುತ್ತದೆ. ಪೇಟೆಗೆ ಹೋಗಿ ಬಟ್ಟೆ ತಂದು ಕೊಡು. ಆಯ್ತಣ್ಣ, ಹೀಗೆ ಹೋಗಿ ಬರ್ತೇವೆ. ಯಾಕೆ ಸಾವಿತ್ರಿ, ಮುಖ ಯಾಕೆ ಸಪ್ಪಾಗಿದೆಯಲ್ಲ? ಯಾಕೂ ಇಲ್ಲ ರೀ. ಯಾಕೋ ಮನದಲ್ಲಿ ಏನೋ ಒಂಥರ ಕಸಿವಿಸಿ ಅಷ್ಟೇ. ಕಸಿವಿಸಿ ಯಾಕೆ ಸಾವಿತ್ರಿ? ಏನಾದರೂ ನನ್ನಿಂದ ತಪ್ಪಾಯಿತೆ? ಎಂಥ ಮಾತ್ರ ಮಾತಾಡ್ತೀರಿ ನೀವು. ನಿಮ್ಮಿಂದ ತಪ್ಪಾಗಲು ಸಾಧ್ಯ. ನೀವು ನನ್ನ ಚಿನ್ನ ಇದ್ದ ಹಾಗೆ. ನನ್ನ ಸತಿಯ ಮುಖ ತಪ್ಪಾದರೆ ಮತ್ತೆ ನನಗೆ ಬೇಜಾರಾಗದಿಲ್ವೇ? ಹೋಗ್ಲಿ ಬಿಡ್ರಿ, ಮೊದ್ಲು ಈಗ ಏನ್ ಮಾಡ್ಬೇಕು ಅಂತ ಹೇಳಿ. ಇನ್ನೇನು ಮಾಡಿದೆ? ಬೇಜಾರಾದ ಮನಸ್ಸಿಗೆ ನಿನ್ನ ಸುಮಧುರ ಗಂಟದಿಂದ ಒಂದು ಗಾನ ನುಡಿಸಬಾರದೆ?
ಗಗನ ಚೆಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ ರೂಪದಲ್ಲಿ ಗಗನ ಚೆಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ ಚೈತದ ಕೋಗಿಲೆ ಕುಣಿವಾಸವಿದೆ ಚೈತದ ಕೋಗಿಲೆ ಕುಣಿವಾಸವಿದೆ ಕೇಳೋಣ ಹಂಸಗೀತೆ ಹಾಡೋಣ ಹಂಸಗೀತೆ ತುಂಬಾನೇ ಸುಸ್ತಾಗ್ತಾ ಇದ್ದೀರಿ. ಕೈ ಕಾಲುಗಳಲ್ಲಿ ಸಾವಿತ್ರಿ, ನಿನ್ನ ಗರ್ಭದಲ್ಲಿ ನನ್ನ ಕಂದನಿರುವಲ್ವಾ, ಅವನು ತುಂಬಾ ತೊಂದರೆ ಕೊಡುತ್ತಿರಬೇಕು. ಮನೆಗೆ ಹೋಗಿ ಊಟ ಮಾಡಿದರೆ ಎಲ್ಲ ಸರಿಯಾಗುತ್ತದೆ. ನಡೆಯುವ ಅಲ್ಲ ಕಡೆ ಮೋನಿಕಾ, ನಿನಗೆ 2 ಸೀರೆ ಕೊಡ್ಸಾರ ಸಾಕಾಗತ್ ನೋಡು. ಅದೇನ ಅಂತಲ್ಲ, ಎಮ್ಮೆನ ನೀರಿಗೆ ಕೆಡಗಬಾರ್ದಂತೆ, ಈ ಹೆಣ್ಮಕ್ಳನ್ನ ಬಟ್ಟೆ ಅಂಗಡಿ ಬಿಡಬಾರ್ದಂತೆ. ಅಂದ್ರೆ ನೀವು ನನಗೆ ಹೆಮ್ಮೆ ಅಂತಿದ್ದೀರಾ? ಹೆಮ್ಮೆ ತಮಾಷೆ ಮಾಡಿದೆ ಕಣೆ, ನೀ ಇಷ್ಟಕ್ಕೆ ಸಿಟ್ಟಾದ್ರೆ ಹೇಗೆ? ನಾನೇನು ಸಿಟ್ಟಾಗಲಿಲ್ಲ. ನೀವು ಈ ರೀತಿ ತಮಾಷೆ ಮಾಡ್ತೀರಾ ಅಂತಾನೆ ನಿಮ್ಮ ಜೊತೆ ಬರಬಾರ್ದು ಅಂತಿದ್ದೆ. ಭಾವನವ್ರು ಬೇಜಾರಾಗ್ತಾರೆ ಅಂತ ಬಂದಿದ್ದೀನಿ. ಯಾಕೋ ನಿನ್ನ ಮುಖದಲ್ಲಿ ಮಂದಹಾಸನೆ ಇಲ್ಲಲ್ಲ. ನಾ ಕೊಡಿಸಿದ ಸೀರೆ ನಿನಗೆ ಇಷ್ಟ ಆಗಿಲ್ಲ ಏನೋ? ಎಷ್ಟೇ ಅಂದ್ರು ನೀನು ಬೆಲೆ ಬಾಳುವ ರೇಷ್ಮೆ ಸೀರೆ ಉಟ್ಟವಳು, ವಜ್ರ ವೈಢೂರ್ಯದಿಂದ ಮೆರೆದವಳು ಅಲ್ಲವೇ? ನೋಡಿ, ರೇಷ್ಮೆ ಸೀರೆ ಉಟ್ಟು ಮೈ ತುಂಬ ಒಡವೆ ಹಾಕೊಂಡ ತಕ್ಷಣ ಬದುಕು ಬಂಗಾರ ಆಗೋದಿಲ್ಲ. ಮನಸ್ಸಿಗೆ ನೆಮ್ಮದಿ ಇದ್ರೆ ಬಾಳ್ ಬಂಗಾರ ಆಗುತ್ತೆ. ನಾನು ಬಯಸೋದಿಷ್ಟೇ, ತಾಯಿ ಅಂತ ಪ್ರೀತಿ, ತಂದೆ ಅಂತ ಜವಾಬ್ದಾರಿ, ಅಣ್ಣನಂತ ರಕ್ಷಣೆ, ಅಕ್ಕನಂತ ಮಮತೆ, ಇದಿಷ್ಟಿದ್ರೆ ಸಾಕು. ನಿನ್ನಂತ ಸತಿಯನ್ನು ಪಡೆದ ನಾನೇ ಗ್ರೇಟ್. ತಾಯಿಯಂತೆ ಪ್ರೀತಿಸುವೆ, ಪ್ರೇಮಿಯಂತೆ ಪ್ರೀತಿಸುವೆ, ಮಗಳಂತೆ ಮುಗಿಸುವೆ, ನನ್ನ ಹೃದಯದಲ್ಲಿಟ್ಟು ನಿನ್ನ ಪೂಜಿಸುವೆ. ನೀವು ನನ್ನನ್ನು ಅಷ್ಟೊಂದು ಪ್ರೀತಿ ಮಾಡ್ತೀರಾ? ನನಗೆ ತುಂಬ ಸಂತೋಷ ಆಗ್ತಿದೆ. ನೋಡಿ, ನಿಮ್ಮನ್ನ ಬಯಸಿ ಬಯಸಿ ಮದುವೆ ಆಗಿದ್ದಕ್ಕೂ ಸಾರ್ಥಕ ಆಯಿತು. ಆ ದೇವರು ನನಗೆ ಒಳ್ಳೆಯ ಗಂಡಸನ್ನ ಕೊಟ್ಟಿದ್ದಾರೆ. ಆ ದೇವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳೋದು. ನನ್ನಷ್ಟು ಅದೃಷ್ಟಶಾಲಿ ಇನ್ನೊಬ್ಬನಿಲ್ಲ ಈ ಜಗದಲ್ಲಿ. ನೀನು ಶ್ರೀಮಂತ ಕಾಲದಲ್ಲಿ ಸಾಕಷ್ಟು ಜನ ನಿಂತಿರುವಾಗ ಅವರನ್ನೆಲ್ಲ ತಿರಸ್ಕರಿಸಿ, ಎಲ್ಲರನ್ನೂ ವಿರೋಧಿಸಿ ನನ್ನ
ನನ್ನ ಮದುವೆ ಆಗಿದ್ದು ನನ್ನ ಪುಣ್ಯವೇ. ನೋಡಿ, ನಿಮ್ಮ ಪುಣ್ಯವೋ ನನ್ನ ಪುಣ್ಯವೋ, ಒಟ್ಟಿನಲ್ಲಿ ನೀವು ನನಗೆ ಒಪ್ಪಿ ಬಾಳ್ಕೊಟ್ಟು ಮದ್ವೆ ಆದ್ರಲ್ಲ, ನನಗೆ ಅಷ್ಟೇ ಸಂತೋಷವೇ. ಮಾಡಿಕೊಟ್ಟು ಈ ಮನ್ಮಥನ ಆಸೆಯನ್ನು ಈಡೇರಿಸದೆ ಹಾಗೆ ಹೊರಟೆಯಾ? ಯಾವುದು ನಿಮ್ಮ ಆಸೆ? ನೀರಿನಲ್ಲಿ ಮೀನಿನಂತೆ ಈಜುವುದೇ, ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ಆಸೆ, ಹರಿಯುವ ಆಸೆ, ನನಗೆ ನಿನ್ನ ಕೆಂಪಾದ ಗಲ್ಲಕ್ಕೆ ಒಂದು ಮುತ್ತನ್ನು ಕೊಡುವ ಆಸೆ. ಆಸೆ ಆಸೆ ಆಸೆಗೇನು ಕಮ್ಮಿ ಇಲ್ಲ.
ತಪ್ಪಿದರು ಬೇಡವೆನ್ನದು ಸಾಗರಕ್ಕೆ ಆ ತೀರವೋ ಈ ಪ್ರೇಮ ವಿರಹವು ಸಿಹಿಯಾದ ಯಾತನೆ ಹೃದಯವನ್ನು ದೇಗುಲ ಪ್ರೀತಿಯೇ ದೇವರ ಹೃದಯವನ್ನು ದೇಗುಲ ಪ್ರೀತಿಯೇ ದೇವರ ಕಾಯವ ಮನಸ ಆರಾಧಿಸೋ ಕಾಯವ ಮನಸ ಓ ಪ್ರೇಮಿಯೇ ಬಾ ಪ್ರೇಮಿಯೇ ಓ ಪ್ರೇಮಿಯೇ I love you. I love you.